ಹಾಯ್ ಹಲೋ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರತಿಭಾ. ನಮ್ಮ ಸಾಂಪ್ರದಾಯಿಕ ಆಹಾರಗಳಲ್ಲಿ ಹುಳಿಕಾಳಿನ ಅಂಬ್ಲಿ ವಿಶೇಷವಾದ ಸ್ಥಾನ ಐತಿ. ಇದು ಆರೋಗ್ಯಕರವೂ ಹೌದು, ಜೊತೆಗೆ ಪೌಷ್ಟಿಕಾಂಶಗಳಿಂದ ಸಮೃದ್ಧವಾಗೈತಿ. ಫೈಬರ್ ಹೈ ಪ್ರೋಟೀನ್ಗೆ ಒಂದು ಒಳ್ಳೆ ಡಿಶ್ ಅಂತಂದ ಹೇಳಬಹುದು. ಹುರುಳಿಕಾಳಿನಲ್ಲಿ ಪ್ರೋಟೀನ್, ನಾರಿನಂಶ, ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ಹಾಗೂ ಹಲವಾರು ಅಗತ್ಯವಾದಂತಹ ಖನಿಜಗಳು ಸಮೃದ್ಧವಾಗಿ ಈ ಕಾಳಿನಲ್ಲಿ ಐತಿ. ಸರಳವಾಗಿ ಹುರುಳಿಕಾಳಿನ ಅಂಬ್ಲಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೊದಲಿಗೆ ಹುರುಳಿಯನ್ನು ಹುರಿದು ಗಿರಣಿಗೆ ಹಾಕಿಸ್ಕೊಂಬಂದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಪೌಡ್ರಿನಿಂದನೇ ಈ ಅಂಬ್ಲಿ ಮಾಡ್ತಿರೋದು. ಮೊದಲಿಗೆ ಒಂದು ಪಾತ್ರೆನ ಸ್ಟವ್ ಆನ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಬೆಲ್ಲ ಹಾಕಬೇಕು. ಬೆಲ್ಲ ನಮಗೆ ಎಷ್ಟು ಪ್ರಮಾಣ ಬೇಕು ನೋಡು ಆ ಪ್ರಮಾಣದ ತಕ್ಕಾಗೆ ಬೆಲ್ಲ ಮತ್ತು ನೀರನ್ನು ಹಾಕ್ಕೋಬೇಕು. ಆ ಬೆಲ್ಲ ಕರಗೋಷ್ಟೊತ್ತಿಗೆ ನಾನು ಒಂದು ಬೌಲಲ್ಲಿ ಹುರುಳಿ ಹಿಟ್ಟನ್ನು ಹಾಕಿ ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಗಂಟಿಲ್ಲದೆ ಈ ರೀತಿ ಕಲಿಸ್ಕೋಬೇಕು. ಗಂಟಿದ್ರೆ ಅಂಬ್ಲಿ ಸರಿಯಾಗಿ ಬರಲ್ಲ, ಅದಕ್ಕೋಸ್ಕರ. ಇವಾಗ ಬೆಲ್ಲ ಕುದೀತಾ ಇದೆ, ಪೂರ್ತಿಯಾಗಿ ಕರಗಬೇಕದು ಬೆಲ್ಲ, ಅಂದರೆ ಚಲೋ ಆಗ್ತೈತಿ. ಬೆಲ್ಲ ಕರಗುವವರೆಗೂ ಪದೇ ಪದೇ ಕೈಯಾಡಿಸ್ಕೊತಾನೆ ಇರಬೇಕು. ನಮ್ಮ ಹಿರಿಯರು ಹೇಳಿದ ಹಾಗೆ ಉತ್ತಮ ಆಹಾರವೇ ಉತ್ತಮ ಆರೋಗ್ಯದ ಮೂಲ ಎಂದು ಹುರುಳಿ ಹೇಳ್ಯಾರ. ಅದಕ್ಕೊಂದು ಉದಾಹರಣೆ ಅಂತ ಹೇಳಿದರೆ ಈ ಹುರುಳಿ ಅಂಬ್ಲಿ ಒಳ್ಳೆ ಉದಾಹರಣೆ ಅಂತಂದೇ ಹೇಳ್ಬೋದು. ಬೆಲ್ಲ ಇವಾಗ ಪೂರ್ತಿಯಾಗಿ ಕರಗ್ತಾ ಇದೆ. ಕರಗಿ ಆದಮೇಲೆ ಆ ಕಲಿಸಿಟ್ಟಿರುವಂತಹ ಹಿಟ್ಟನ್ನು ಆ ನೀರಿನಲ್ಲಿ ಹಾಕ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದೇ ಪಾತ್ರೆಯಲ್ಲಿ ನಾನು ಮತ್ತೊಂದು ಸರಿ ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪನೂ ಗಂಟಿರದೇ ರೀತಿ ಪದೇ ಪದೇ ಕೈಯಾಡಿಸ್ಕೋಬೇಕು. ಕೈಯಾಡಿಸ್ಕೊಳ್ಳೋದ್ರಿಂದ ಸ್ವಲ್ಪ ಹೊತ್ತು ಕೈಯಾಡಿಸ್ಕೊತ ಇದ್ದರೆ ಕುದಿ ಬರ್ತೈತಿ. ಚೆನ್ನಾಗಿ ಕುದ್ದು ಅಂದರೆ ಬಿಸಿ ಬಿಸಿಯಾದ ರುಚಿಯಾದಂತಹ ಹುರುಳಿಕಾಳಿನ ಅಂಬ್ಲಿ ತಯಾರಾಗ್ತೈತಿ. ನೋಡ್ರಿ, ಇವಾಗ ಕುದಿಯಾತೈತಿ ಅಲ್ಲೇ. ಈ ರೀತಿ ಉಕ್ಕು ಬರದಿರೋ ಹಾಗೆ ಕುದಿಸ್ತಾ ಇರಬೇಕು. ಚೆನ್ನಾಗಿ ಕುದಿಬೇಕದು. ಉಕ್ಕು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಟು ಕುದಿಸ್ಬೇಕು. ನೀವು ಕೂಡ ಈ ಡಿಶ್ನ ಒಂದು ಸಾರಿ ಆದರೂ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದ್ರ ರುಚಿ ಹೇಗಿರುತ್ತೆ ಅಂತ. ನಮ್ಮ ಹಳ್ಳಿ ಕಡೆಯಲ್ಲಿ ಎಲ್ಲರ ಮನೆಯಲ್ಲೂ ಈ ಹುರುಳಿಕಾಳಿನ ಅಂಬ್ಲಿಯ ಹಿಟ್ಟಿದ್ದೇ ಇರ್ತೈತಿ. ವೀಕ್ಲಿ ಒನ್ ಟೈಮ್ ಆದರೂ ಮಾಡ್ಕೊಂಡು ಊಟ ಮಾಡ್ತಾ ಇರ್ತಾರೆ ನಮ್ಮ ಕಡೆ ಹಳ್ಳಿ ಜನ. ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ರೆ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.